ಹಾಯ್ ಹಲೋ ಗೈಸ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ವರ್ಷ ಆ್ಯಂಡ್ ವೆಲ್ಕಮ್ ಟು ಮೈ ಚಾನಲ್. ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಿಮ್ಮ ಲಂಗ್ಸಲ್ಲಿರುವಂತಹ ಕಫ ಇರ್ಬೋದು, ಶೀತ ಇರ್ಬೋದು, ಕೆಮ್ಮಿರ್ಬೋದು, ಫ್ಲೂ ಇರ್ಬೋದು, ಅದನ್ನು ಯಾವ ರೀತಿ ನೀವು ಮನೇಲೇ ಸಿಗುವಂತಹ ಒಂದು ವಸ್ತುಗಳನ್ನು ಬಳಸಿ ನೀವು ಒಂದು ಹೋಮ್ ರೆಮಿಡಿನ ಮಾಡ್ಕೋಬೋದು, ಒಂದು ಡ್ರಿಂಕ್ ಆಗಿ ನೀವು ತಗೊಳ್ತಾ ಹೋಗ್ಬೋದು ಅನ್ನೋದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಡ್ಯೂ ಟು ಕೊರೋನಾ ಈ ಶೀತದಿಂದ ಅದು ಏನು ಒಂದು ಫ್ಲೂ ಹರಡ್ತಾ ಇತ್ತು, ಅದು ನಿಮ್ಮ ಶ್ವಾಸಕೋಶದ ಒಳಗೆ ಹೋಗಿ ಅಲ್ಲಿ ನಿಮಗೆ ಉಸಿರಾಟದ ತೊಂದರೆ ಆಗ್ತಾ ಇರ್ಬೋದು, ಜೊತೆಗೆ ಶೀತ ಇರ್ಬೋದು, ಜೊತೆಗೆ ಕಫ ಇರ್ಬೋದು. ನೀವು ಚಿಕ್ಕ ಮಕ್ಕಳಲ್ಲಿ ನೋಡ್ಬೋದು, ಈ ಕಫವನ್ನು ಯಾವ ರೀತಿ ಕಮ್ಮಿ ಮಾಡ್ಕೋಬೇಕಂತಂದರೆ ಒಂದು ಸುಲಭವಾಗಿರುವಂತಹ ಹೋಮ್ ರೆಮಿಡಿನ ಬಳಸಿ ನೀವು ಮಾಡ್ತಾ ಹೋಗ್ಬೋದು. ಸೊ ಮೊದಲಿಗೆ ನಾನಿಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಆ್ಯಂಡ್ ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಈ ಕ್ಲೋವ್ಸ್ ಅಂದರೆ ಲವಂಗ ಅಂತ ಏನು ಕರಿತಾ ಹೋಗ್ತೀವಿ, ಇದು ಫುಲ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರ್ತಾ ಹೋಗುತ್ತೆ ಆ್ಯಂಡ್ ಇದು ನಿಮ್ಮ ಬಾಡಿಲಿರುವಂತಹ ರೇಡಿಕಲ್ಸ್ ಸೆಲ್ಸ್ನ ಡ್ಯಾಮೇಜ್ ಆಗೋದನ್ನು ತಡಿತಾ ಹೋಗುತ್ತೆ. ಜೊತೆಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಡ್ ಆ್ಯಂಟಿ ಇನ್ಫ್ಲಮೇಷರಿ ಪ್ರಾಪರ್ಟಿ ಇದ್ದು ಇದು ನಿಮ್ಮ ಹಾರ್ಟ್ ಡಿಸೀಸ್ನ ಕಮ್ಮಿ ಮಾಡ್ತಾ ಹೋಗುತ್ತೆ ಆ್ಯಂಡ್ ಡಯಾಬಿಟೀಸ್ ಪೇಷಂಟ್ಸ್ಗೆ ಇದು ತುಂಬ ಉಪಯುಕ್ತವಾಗಿದೆ. ಜೊತೆಗೆ ಇದು ಕ್ಯಾನ್ಸರ್ ಪೇಷಂಟ್ಸ್ಗೂ ತುಂಬ ಉಪಯುಕ್ತವಾಗಿದೆ. ನಿಮಗೆ ಯಾವುದೇ ರೀತಿಯ ಕೆಮ್ಮಿರ್ಬೋದು, ನೆಗಡಿ ಇರ್ಬೋದು, ಈ ಚಿಕ್ಕ ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು, ಈ ಲವಂಗ ತುಂಬ ಉಪಯುಕ್ತವಾಗಿದೆ. ನಿಮ್ಮ ಶ್ವಾಸಕೋಶದಲ್ಲಿರುವಂತಹ ಕಫವನ್ನು ತೆಗೆಯಲು ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದು ಬ್ಲ್ಯಾಕ್ ಪೆಪ್ಪರ್ ಅಂದರೆ ಮೆಣಸು ಅಂತ ಕರಿತಾ ಹೋಗ್ತೀವಿ. ಇದು ಕೂಡ ಸಾಮಾನ್ಯವಾಗಿ ನಿಮಗೆ ಕಿಚನ್ನಲ್ಲಿ ನೀವು ಡೈಲಿ ಯೂಸ್ ಮಾಡ್ತಾ ಹೋಗ್ತೀರಾ. ಈ ಬ್ಲ್ಯಾಕ್ ಪೆಪ್ಪರು ಗುಡ್ ಸೋರ್ಸ್ ಆಫ್ ಮ್ಯಾಗನೀಸ್ ಅಂತ ಕರಿತಾ ಹೋಗ್ತೀವಿ. ಜೊತೆಗೆ ಇದರಲ್ಲಿ ಮಿನರಲ್ಸ್ ಇರ್ತಾ ಹೋಗುತ್ತೆ. ಇದರಿಂದ ಏನು ಹೆಲ್ಪ್ ಆಗ್ತಾ ಹೋಗುತ್ತೆ ಅಂದರೆ ನಿಮ್ಮ ಬೋನ್ಸ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಮತ್ತು ನಿಮ್ಮ ಗಾಯಗಳೇನಾದರೂ ಇದ್ದರೆ ನಿಮ್ಮ ಬಾಡಿಯ ಮೆಟಬಾಲಿಸಮ್ನ ಇದು ಹೆಚ್ಚಿಸ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಕಫ ಇರ್ಬೋದು, ಕೆಮ್ಮು, ನೆಗಡಿ ಇದೆಲ್ಲದಕ್ಕೂ ತುಂಬ ಒಂದು ಉಪಯುಕ್ತವಾಗಿರುವಂಥದ್ದು ಇದು. ಆ್ಯಂಡ್ ಇದರಲ್ಲಿ ವಿಟಮಿನ್ ಕೆ ಇರ್ತಾ ಹೋಗುತ್ತೆ ಆ್ಯಂಡ್ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇದ್ದು ಇದು ನಿಮ್ಮ ದೇಹದಲ್ಲಿರುವಂತಹ ಏನಾದರೂ ಜಮ್ಸ್ ಇರ್ಬೋದು ಮತ್ತು ಇನ್ಫೆಕ್ಷನ್ಸ್ ವಿರುದ್ಧ ಇದು ಹೋರಾಡ್ತಾ ಹೋಗುತ್ತೆ. ಈ ದಿಸಕ್ಕೆ ಹೆಚ್ಚಿಗೆ ಯೂಸ್ ಮಾಡೋಕ್ಕೆ ಹೋಗಬಾರ್ದು. 1ರಿಂದ 2 ಅಥವಾ 3ರಷ್ಟು ನೀವು ಮ್ಯಾಕ್ಸಿಮಮ್ 3 ಮೆಣಸನ್ನು ದಿಸಕ್ಕೆ ನೀವು ಕನ್ಸ್ಯೂಮ್ ಮಾಡ್ತಾ ಬಂದರೆ ನಿಮ್ಮ ದೇಹದಲ್ಲಿರುವ ಕಫ ಏನಿದೆ, ಕೆಮ್ಮು ಏನಿದೆ ಅದು ಸುಲಭವಾಗಿ ನೀವು ಮನೇಲೇ ಕಮ್ಮಿ ಮಾಡ್ಕೊಳ್ತಾ ಬರ್ಬೋದು. ನೆಕ್ಸ್ಟ್ ಒನ್ ಬಂದು ಜಿಂಜರ್. ಈ ಜಿಂಜರ್ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳೋದು ಬೇಕಿಲ್ಲ. ಯಾಕೆ ಅಂತಂದರೆ ಇದನ್ನು ನೀವು ನಿಮ್ಮ ಕಿಚನ್ ಡೈಲಿ ಯೂಸ್ ಮಾಡ್ತಾ ಹೋಗ್ತೀರಾ. ಇದು ಒಂದು ಫುಡ್ ಫ್ಲೇವರ್ ಆಗಿ ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಇದು ಏಷಿಯನ್ ಟ್ರೆಡಿಷನಲ್ ಮೆಡಿಸಿನ್ ಆಗಿದೆ ಇದು. ಆ್ಯಂಡ್ ಇದು ಆರ್ಥಾರಿಟೀಸ್ ಇರ್ಬೋದು, ಕ್ರ್ಯಾಂಪ್ಸ್ ಇರ್ಬೋದು, ಜೊತೆಗೆ ನಿಮ್ಮ ಮಸಲ್ಸ್ ಪೇನ್ಸಿಗೆ ಇರ್ಬೋದು, ವಾಮಿಟಿಂಗಿಗೆ ಇರ್ಬೋದು, ಕಾನ್ಸ್ಟಿಪೇಷನ್ಸ್ಗೆ ಆ್ಯಂಡ್ ಬ್ಯಾಕ್ಟೀರಿಯಾನ, ಫೀವರ್ನ, ಇನ್ಫೆಕ್ಷನ್ ವಿರುದ್ಧ ಹೋರಾಡ್ತಾ ಹೋಗುತ್ತೆ. ಇದು ನಿಮ್ಮ ಎದೆಯ ಭಾಗದ ಕೆಮ್ಮು ಇರ್ಬೋದು, ನೆಗಡಿ ಇರ್ಬೋದು, ಶೀತ ಇರ್ಬೋದು, ಫ್ಲೂಗೆ ತುಂಬ ಉಪಯುಕ್ತವಾಗಿರುವಂತಹ ಸುಲಭವಾದ ರೆಮಿಡಿ ಆಗಿದೆ. ಓಕೆ ಗೈಸ್, ಎದೆಯ ಭಾಗದ ಕೆಮ್ಮು ಇರ್ಬೋದು, ನೆಗಡಿ ಇರ್ಬೋದು, ಫ್ಲೂ ಇರ್ಬೋದು, ಇದಕ್ಕೆಲ್ಲ ಹೋಮ್ ರೆಮಿಡಿ ಏನು ಅಂತಂದರೆ ನೀವು ಸುಲಭವಾಗಿ ಮಾಡ್ಕೋಬೋದು. ಈ 3 ಐಟಮ್ಸಿಂದ ನೀವೇನು ಮಾಡ್ಕೋಬೋದು ಅಂತಂದರೆ ಆ ಒಂದು ಕಷಾಯ ರೀತಿಯಲ್ಲಿ ನೀವು ಮಾಡಿಕೊಂಡು ಪ್ರತಿನಿತ್ಯ ನೀವು ದಿಸಕ್ಕೆ 2 ಬಾರಿ ಕುಡಿಯೋದ್ರಿಂದ ಶ್ವಾಸಕೋಶದ ಕೆಮ್ಮು ಇರ್ಬೋದು ಮತ್ತು ನೆಗಡಿ ಇರ್ಬೋದು, ಈ ಕಫ ಏನಂತೀವಿ ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಮೊದಲಿಗೆ ನೀವಿಲ್ಲಿ ಏನು ಮಾಡಬೇಕಂದ್ರೆ ಈ ಮೆಣಸನ್ನು ತಗೋಬೇಕು, 3 ಮೆಣಸನ್ನು ತಗೋಬೇಕು ಮತ್ತು ಶುಂಠಿಯನ್ನು ತಗೋಬೇಕು. 3 ಪೀಸ್ ಅಷ್ಟು ಶುಂಠಿ ತಗೊಳ್ಳಿ. ನಿಮ್ಮ ಹತ್ರ ಹಸಿ ಶುಂಠಿ ಇಲ್ಲ ಅಂದರೆ ಒಣಗಿದ ಶುಂಠಿನಾದರೂ ನೀವು ತಗೋಬೋದು. ಅದಾದ ನಂತರ 3 ಲವಂಗ, ಈ ರೀತಿ ಹೂ ಇರುವಂತಹ 3 ಲವಂಗವನ್ನು ನೀವು ತಗೊಳ್ಳಿ. ಆಮೇಲೆ 1 ಕಪ್ ಅಷ್ಟು ಹಾಲು ತಗೊಂಡ್ರೆ ಸಾಕು. ಈಗ ಏನು ಮಾಡಬೇಕಂದ್ರೆ ಈ 3 ಮಿಶ್ರಣವನ್ನು ನೀವು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದಾದ ನಂತರ ಹಾಲನ್ನು ಬಿಸಿ ಮಾಡಿ ಅದರೊಳಗೆ ನೀವು ಮಿಕ್ಸ್ ಮಾಡಬೇಕು. ಮೊದಲಿಗೆ ಈ 3 ಮಿಶ್ರಣವನ್ನು ಅಂದರೆ ಈ 3 ಲವಂಗ, ಮೆಣಸು ಮತ್ತು ಶುಂಠಿಯನ್ನು ಚೆನ್ನಾಗಿ ಕುಟ್ಟಿ ಈ ರೀತಿ ಪುಡಿ ಮಾಡ್ಕೋಬೇಕು. ಓಕೆ ಗೈಸ್, ನೋಡಿ ಆ 3ಅನ್ನು ಈ ರೀತಿ ನೀವು ಚೆನ್ನಾಗಿ ಜಜ್ಜಿ ಈ ರೀತಿ ಇಟ್ಕೋಬೇಕು. ಇದನ್ನು ನೆಕ್ಸ್ಟ್ ಇವಾಗ ನೀವು ಏನು ಮಾಡಬೇಕಂದ್ರೆ ಈ ಹಾಲನ್ನು ನೀವು ಬಿಸಿ ಮಾಡಿ ಅದರೊಳಗೆ ಇದನ್ನು ಮಿಕ್ಸ್ ಮಾಡಬೇಕು. ಮೊದಲಿಗೆ ಸ್ವಲ್ಪ ಕ್ವಾಂಟಿಟಿಯಷ್ಟು ಚಿಕ್ಕ ಗ್ಲಾಸಲ್ಲಿ ನೀವು ಹಾಲನ್ನು ತಗೊಳ್ಳಿ. ಜಾಸ್ತಿ ತೊಗೊಂಡ್ರೆ ಸ್ಟಾರ್ಟಿಂಗೇ ನಿಮಗೆ ಕುಡಿಯೋಕ್ಕೆ ಕಷ್ಟ ಆಗ್ಬೋದು. ಸೊ ಪ್ರತಿನಿತ್ಯ ನೀವು ಈ ರೀತಿ ಸ್ಮಾಲ್ ಕ್ವಾಂಟಿಟಿಯಲ್ಲಿ ತೊಗೊಳ್ತಾ ಬಂದರೆ ಅದು ನಿಮಗೆ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಸೊ ನೀವು ನೆಕ್ಸ್ಟು ಸ್ವಲ್ಪ ಜಾಸ್ತಿ ಹಾಲನ್ನು ತೊಗೊಳ್ತಾ ಹೋಗ್ಬೋದು. ಓಕೆ ಗೈಸ್, ಬನ್ನಿ ಇವಾಗ ಮುಂದೆ ಯಾವ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ.
ಓಕೆ ಗೈಸ್, ನೋಡಿ ಈ ರೀತಿ ಒಂದು ಪಾತ್ರೆಯನ್ನು ತಗೊಂಡು ನೀವು ನಾನು ಏನು ಒಂದು ಚಿಕ್ಕ ಕ್ವಾಂಟಿಟಿ ಹಾಲು ಹೇಳಿದ್ದೆ ಅದನ್ನು ಈ ರೀತಿ ಹಾಕ್ಕೊಳ್ಳಿ. ಅದು ಸ್ವಲ್ಪ ಕುದಿ ಬರಲಿ. ಕುದಿ ಬಂದ ಮೇಲೆ ನೀವೇನು ಮಾಡಬೇಕಂತಂದರೆ ಈ ಏನು ಜಜ್ಜಿಟ್ಟಿದ್ದೀನಲ್ಲ ಆ ಮಿಶ್ರಣವನ್ನು ಹಾಕ್ಕೊಳ್ಳಿ. ಸೊ 1 to 2 minutes ಅದೊಂಚೂರು ಚೆನ್ನಾಗಿ ಕುದಿಲಿ. ಓಕೆ ಗೈಸ್, ನೋಡಿ ಈ ರೀತಿ ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಏನು ಆ ಮಿಶ್ರಣ ತಗೊಂಡಿದ್ದೆ ನಿಮಗೆ ತೋರಿಸಿದ್ನಲ್ಲ ಜಜ್ಜಿಟ್ಕೊಂಡಿರೋದು, ನೋಡಿ ಇದನ್ನು ಇವಾಗ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು 30 ಸೆಕೆಂಡ್ ಅಷ್ಟು ನೀವು ಅದನ್ನು ಏನು ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಓಕೆ ಗೈಸ್, ನೋಡಿ ಈ ರೀತಿ ಒಂದು 30 ಸೆಕೆಂಡ್ಸು ನೀವು ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಳಿ. ಅದಾದ ನಂತರ ನೀವು ಸ್ಟವ್ನ ಆಫ್ ಮಾಡಿ. ಓಕೆ ಗೈಸ್, ನೋಡಿ ಇವಾಗ ನೀವೇನು ಮಾಡಬೇಕಂದ್ರೆ ಇದನ್ನು ಈ ರೀತಿ ಸೋಸ್ಕೋಬೇಕು. ಅದು ಕುದ್ದಾಗ ಸ್ವಲ್ಪ ಕ್ವಾಂಟಿಟಿ ಹಾಲು ಕಮ್ಮಿ ಆಗುತ್ತೆ, ಬಟ್ ಪರವಾಗಿಲ್ಲ, ಸ್ಟಾರ್ಟಿಂಗ್ ಅಲ್ವಾ, ನೀವು ಒಂಚೂರು ಪ್ರಾಕ್ಟೀಸ್ ಆಗೋವರೆಗೂ ಈ ರೀತಿ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ 2 ಸೆಕೆಂಡ್ಸ್ ನೀವು ಅದನ್ನು ಕೂಲ್ ಆಗಲು ಅಂದರೆ ಬಿಸಿ ಕಮ್ಮಿ ಆಗಲು ಬಿಡಿ. ಲಾಸ್ಟಿಗೆ ನೀವು ಹನಿನ ಆ್ಯಡ್ ಮಾಡ್ಕೊಳ್ಳಿ. 1 ಸ್ಪೂನಷ್ಟು ಹನಿ ಆರ್ 1/2 ಸ್ಪೂನಷ್ಟು ಹನಿನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೇನಾದರೂ ಡಯಾಬಿಟೀಸ್ ಇತ್ತು ಅಂತಂದರೆ ಸ್ವಲ್ಪ ಕಮ್ಮಿನೇ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಅದು ಬಿಸಿ ಇದ್ದಾಗಲೇ ನೀವು ಅದಕ್ಕೆ ಹನಿನ ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ. ಅದು ತಣ್ಣಗಾದ ಮೇಲೆ ಆ್ಯಡ್ ಮಾಡಿ. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಈ ರೀತಿಯ ಕಷಾಯವನ್ನು ನೀವು ಕುಡಿತಾ ಬರ್ಬೋದು. ಇದರಿಂದ ಶ್ವಾಸಕೋಶದ ಕೆಮ್ಮಿರ್ಬೋದು, ಕಫ ಇರ್ಬೋದು, ಜೊತೆಗೆ ನಿಮಗೆ ಫ್ಲೂ ಥರ ಏನಾಗಿರುತ್ತೆ, ಶೀತ, ಕೋಲ್ಡು ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಓಕೆ ಗೈಸ್, ನೋಡಿದ್ರಲ್ಲ, ಈ ರೆಮಿಡಿನ ನೀವು ಮರೀದೆ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ ಗೈಸ್, ಈ ಒಂದು ನಾನು ಕಷಾಯ ರೀತಿ ಏನು ತೋರಿಸಿದ್ದೀನಿ ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೂ ಸಹ ಕುಡಿಬೋದು. ಜೊತೆಗೆ ದಿವಸಕ್ಕೆ 2 ಟೈಮ್ ನೀವು ಇದನ್ನು ಕುಡಿತಾ ಬಂದರೆ ನಿಮ್ಮ ಕಫ ಇರ್ಬೋದು, ಕೆಮ್ಮಿರ್ಬೋದು ಅದೆಲ್ಲ ಸುಲಭವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಓಕೆ ಗೈಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ನೀವು ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆ್ಯಂಡ್ ಮರೀದೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಆ್ಯಂಡ್ ಈ ಟಿಪ್ಸ್ನ ನೀವು ಫಾಲೋ ಮಾಡ್ತಿದ್ದೀರಾ ಅಂತ ನಾನು ಬಿಲೀವ್ ಮಾಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್, ಬಾಯ್ ಬಾಯ್, ಟೇಕ್ ಕೇರ್, ಹ್ಯಾವ್ ಅ ಗ್ರೇಟ್ ಡೇ, ಥ್ಯಾಂಕ್ಸ್ ಫಾರ್ ವಾಚಿಂಗ್.